नमस्ते वेलकम टू हेमा वेज किचन इवत नानु आलूगड्डे पल्य बोंडा माड़ी तोर्सोण अंदुकोंडिदीनि इदु तुंबा टेस्टी आगिरुत्ते नावु माडोदक्कू तुंबा ईजी इरुत्ते नावु इदरल्ली स्वल्प ओंदु अक्की इट्टु एल्ल हाकि माडिद्रे आयिल कूड ತುಂಬ ಇಳ್ಕೊಂಡಿರ ತುಂಬ ಟೇಸ್ಟಿಯಾಗಿ ಬರುತ್ತೆ ಮಕ್ಕಳಿಗೆಲ್ಲ ತುಂಬ ಹಿಡಿಸುತ್ತೆ ಇಂತ ಸಿಂಪಲ್ ಐಟಮ್ಸ್ ಅನ್ನು ಹೊರಗಡೆ ಎಲ್ಲ ಹೋಗಿ ಮಾಡ್ಕೊಂಡಿರ ತಕೊಂಡ್ಬರ್ದಿರ ಮನೆಯಲ್ಲೇ ಮಾಡಿ ತಿನ್ನಬಹುದು ತುಂಬ ಸಾಫ್ಟ್ ಆಗಿ ತುಂಬ ಚೆನ್ನಾಗಿರುತ್ತೆ ನೋಡಿ ಈ ತರ ಮನೆಯಲ್ಲೇ ನೀವು ಮಾಡಿ ತಿನ್ನಬಹುದು ನೋಡೋಕೆ ತುಂಬ ಇಷ್ಟ ಆಗುತ್ತೆ ತಿನ್ನಬೇಕು ಅಂತ ಅನ್ಸುತ್ತೆ ಅಷ್ಟು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಈಗ ಹೆಂಗ್ ಮಾಡೋದು ಅಂತ ನೋಡೋಣ ಗಡ್ಡೆ ಬೋಂಡಾ ಮಾಡೋದಕ್ಕೆ ಮೂರು ಆಲೂಗಡ್ಡೆ ದೊಡ್ಡ ಸೈಜ್ ಎತ್ತಿಕೊಂಡು ನಾನು ಅರ್ಧ ಮಾಡಿ ಅದನ್ನು ಬೇಯಿಸಿ ಎತ್ತಿಕೊಂಡು ಸಿಪ್ಪೆನ ಸುಲಿದಿಟ್ಟಿದ್ದೀನಿ ಈರುಳ್ಳಿ ಎರಡು ಈಳು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇದು ಕರಿಬೇವು ಸೊಪ್ಪು ಸ್ವಲ್ಪ ಎತ್ತಿಟ್ಟಿದ್ದೀನಿ ಹಸಿಮೆಣಸಿನಕಾಯಿ ಒಂದು ಮೂರು ಎತ್ತಿಕೊಂಡು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೋಬೇಕು ಕೊತ್ತಂಬರಿ ಸೊಪ್ಪು ಅದನ್ನು ಸಣ್ಣ ಕಟ್ ಮಾಡಿಟ್ಟಿದ್ದೀನಿ ಅರಿಶಿನ ಪುಡಿ ಹಾಫ್ ಟೇಬಲ್ ಸ್ಪೂನು ಉಪ್ಪು ರುಚಿಗೆ ತಕ್ಕಷ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ನೈಸಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೀನಿ ಈಗ ಪಲ್ಯ ಮಾಡೋದು ಹೆಂಗೆ ಅಂತ ನೋಡೋಣ ಈಗ ಸ್ಟವ್ ಅಂಟಿಸಿ ಪ್ಯಾನ್ ಇಟ್ಟು ಅದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ ಅದರಲ್ಲಿ ಹಸಿಮೆಣಸಿನಕಾಯಿ ಕರಿಬೇವು ಹಾಕಬೇಕು ಇದರಲ್ಲೇ ಈರುಳ್ಳಿ ಕಟ್ ಮಾಡಿಟ್ಟಿರೋದು ಹಾಕಬೇಕು ಚೆನ್ನಾಗಿ ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೋಬೇಕು ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ಥರ ಇದನ್ನು ಬೇಯಿಸ್ಕೋಬೇಕು ಸ್ವಲ್ಪ ಬೆಂದಿದೆ ಅರಿಶಿನ ಪುಡಿ ಹಾಕಬೇಕು ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕು ಚೆನ್ನಾಗಿ ಕಲಸಿಬಿಟ್ಟು ಸ್ವಲ್ಪ ಸಿಮ್ಮಲ್ಲಿಟ್ಟು ಇನ್ನೊಂದು 30 ಸೆಕೆಂಡ್ಸ್ ಇದನ್ನು ನಾವು ಫ್ರೈ ಮಾಡ್ಕೋಬೇಕು ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿಟ್ಟಿರೋದು ಇದರಲ್ಲಿ ಹಾಕಿಬಿಡೋಣ ಲೋ ಫ್ಲೇಮ್ ಇಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈಗ ಪಲ್ಯ ರೆಡಿಯಾಗಿದೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದು ಸರಿ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕು ಈಗ ಇದು ಆಫ್ ಮಾಡಿದ್ದೀವಲ್ಲ ಇದು ಚೆನ್ನಾಗಿ ಸ್ವಲ್ಪ ತಣ್ಣಗೆ ಆರಬೇಕು ಅದಾದಮೇಲೆ ನಾವು ಇದನ್ನು ಉಂಡೆ ಮಾಡಿ ಇಟ್ಕೋಬೇಕು ಬೋಂಡಾಗೆ ಈಗ ಹಿಟ್ಟು ಕಲಸ್ಕೊಳ್ಳೋಣ ಈಗ ಕಡಲೆ ಹಿಟ್ಟು ಒಂದು 100 ಗ್ರಾಮ್ಸ್ ಅಷ್ಟು ತೊಗೊಂಡಿದ್ದೀನಿ ಅದರಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ಅಕ್ಕಿ ಹಿಟ್ಟು ಏನಕ್ಕೆ ಹಾಕ್ತೀವಿ ಅಂದರೆ ನಾವು ಬೋಂಡಾ ಬಜ್ಜಿಗೆಲ್ಲ ಬಂದುಬಿಟ್ಟು ಆಯಿಲ್ ತುಂಬ ಎಳ್ಕೊಳತ್ತೆ ಅಕ್ಕಿ ಹಿಟ್ಟು ಹಾಕಿದ್ರೆ ಆಯಿಲ್ ಎಳ್ಕೊಳಲ್ಲ ಅದಕ್ಕೋಸ್ಕರ ಮೆಣಸಿನ ಪುಡಿ 1/2 ಟೇಬಲ್ಸ್ಪೂನು ಉಪ್ಪು ರುಚಿಗೆ ತಕ್ಕಷ್ಟು ಸೋಡಾ ಸ್ವಲ್ಪ ಈಗ ಇದನ್ನು ಕ್ಲೀನಾಗಿ ಕಲಸ್ಕೋಬೇಕು ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋಬೇಕು ಈ ಥರ ಈ ಕನ್ಸಿಸ್ಟೆನ್ಸಿಗೆ ಬರುವಾಗ ನಾವು ನಿಲ್ಲಿಸ್ಕೋಬೇಕು ಇನ್ನು ಜಾಸ್ತಿ ನೀರು ಹಾಕಿದ್ರೆ ನೀರಾಗಿಬಿಡುತ್ತೆ ಈ ಸೈಜಲ್ಲಿ ನಾವು ಈ ಪಲ್ಯನ ಉಂಡೆಗಳು ಮಾಡಿ ಇಟ್ಕೋಬೇಕು ಎಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಒಂದೊಂದಾಗಿ ಎತ್ತಿ ಈ ಹಿಟ್ಟಲ್ಲಿ ಹಾಕಿ ಈ ಥರ ಡಿಪ್ ಮಾಡಿ ಅದನ್ನು ಆಯಿಲೆಲ್ಲ ಹಾಕಬೇಕು ಆಯಿಲು ಚೆನ್ನಾಗಿ ಬಿಸಿಯಾಗಿರಬೇಕು ಅದರಲ್ಲಿ ಈ ಥರ ಬಿಡಬೇಕು ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಂಡು ತಿರುಗಾಕ್ಕೋಬೇಕು ನಾವು ತುಂಬ ಟೇಸ್ಟಿಯಾಗಿರುತ್ತೆ ಇದು ಮಾಡೋದು ತುಂಬ ಈಸಿ ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಬೋದು ಇದನ್ನು ಅಷ್ಟೇ ಕ್ಲೀನಾಗಿ ಎರಡು ಕಡೆ ರೋಸ್ಟ್ ಆಗಿದೆ ಈಗ ತೆಗೆದುಬಿಡೋಣ ಇದನ್ನು ನೋಡಿ ಆಯಿಲೇನು ಅಷ್ಟಾಗಿ ಎಳ್ಕೊಂಡಿಲ್ಲ ಇದು ಯಾಕಂದರೆ ನಾವು ಅಕ್ಕಿ ಹಿಟ್ಟು ಹಾಕಿದ್ದೀವಿ ಅದಕ್ಕೋಸ್ಕರ ಆಯಿಲೇನು ತಗೊಂಡಿದ್ದೀವಿ ಆಲೂಗಡ್ಡೆ ಬೋಂಡಾ ರೆಡಿಯಾಗಿದೆ ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು ನೀವು ಟ್ರೈ ಮಾಡಿ ನಿಮ್ಗೆ ಹಿಡಿಸಿದ್ರೆ ಫ್ರೆಂಡ್ಸ್ಗೂ ಶೇರ್ ಮಾಡಿ ಈ ವಿಡಿಯೋ ನಿಮ್ಗೆ ಹಿಡಿಸಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು